ನೋಡ್ರಿ ಸಿದ್ದರಾಮ ಇದೆಲ್ಲ ಡ್ರಾಮಾ ಬಾಜಿ ಕಂಪನಿ ಇದು ಒಂದು. ಇದ್ರೊಳಗೆ ಏನಿದೆ, ಸಿದ್ದರಾಮಯ್ಯನವ್ರಿಗೆ ಎಲ್ಲಿ ನಿಲ್ತರೂ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇಲ್ಲ. ಅದಕ್ಕೆ ಅವರು ಇಲ್ಲೂ ಸರಿಯಾಗಿ ಜನರ ಜೊತೆಗೆ ಸಂಪರ್ಕ ಇಟ್ಕೊಂಡಿಲ್ಲ. ಅವರು ಹಿಂದೆ ಮೈಸೂರದ ಇದರಲ್ಲಿ ಚಾಮುಂಡೇಶ್ವರಿಯಲ್ಲಿ ಯಾಕೆ ಸೋತರು, ಒಬ್ಬ ಮುಖ್ಯಮಂತ್ರಿ ಯಾಕೆ ಸೋತರಲ್ರಿ, 5 ವರ್ಷ ಪೂರ ಮುಖ್ಯಮಂತ್ರಿ ಸೋತರಲ್ಲ. ಅದರ ಅರ್ಥ ಅವರು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಕೆಲಸ ಮಾಡಿಲ್ಲ, ಅವ್ರ ಬಗ್ಗೆ ಜನರ ಅಭಿಪ್ರಾಯ ಸರಿ ಇಲ್ಲ. ಈಗೂ ಅವ್ರು ಏನೋ ಒಂದು 1600-1700 ಓಟ್ಲಿ ಗೆದ್ದರು. ನಮ್ಮ ರಾಮುಲು ಅವರು ಈ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದಕ್ಕೆ ಗೆದ್ದರು. ಇನ್ನೊಂದು 1000 ಓಟ್ ಈ ಕಡೆ ಬಂದುಬಿಟ್ಟಿತ್ತಂದ್ರೆ ಆವಾಗ ಅವರು ಮಾಜಿ ವಿರೋಧ ಪಕ್ಷದ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಶಾಸಕರಾಗಿರ್ತಿದ್ರು. ಆದರೆ ಏನೋ ಸ್ವಲ್ಪ ನಮ್ಮವರು ಈ ಕಡೆ ಅವ್ರು ಮೊಳಕಾಲ್ಮೂರಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಇಲ್ಲಿ ಬರೋದು ತಡ ಮಾಡಿದರು, ಉಳ್ಕೊಂಡಿದ್ದಾರೆ. ಅಂದರೆ ಜನದ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲವೇ ಇಲ್ಲ. ಇಲ್ಲ ಅಂದರೆ 5 ವರ್ಷ ಮುಖ್ಯಮಂತ್ರಿ ಆದವರು 2 ಕ್ಷೇತ್ರದಲ್ಲಿ ಆಲ್ಮೋಸ್ಟ್ ಸೋತಂಗೇ ಇದೆ. ಅವರು ಇವತ್ತು ನಾನು ಇನ್ನೊಂದು ಕ್ಷೇತ್ರ ಇದೆಲ್ಲ ಡ್ರಾಮಾ ಮಾಡಿ ಜನ ನನ್ನ ಕರೆದ್ರು ಅಂತ ಹೋಗ್ತೀನಿ ಅಂತನ್ನುವಂಥ ವ್ಯವಸ್ಥೆ ಜನ ಎಲ್ಲ ಗಮನಿಸ್ತಾ ಇದ್ದಾರೆ. ಈ ಡ್ರಾಮಾ ಕಂಪ್ನಿಯನ್ನು ಜನ ಒಪ್ಪೋದಿಲ್ಲ.